ಬೆಳಗಾವಿ ಜಿಲ್ಲೆಯ ಚನ್ನಮಕ್ಕಿತ್ತೂರು ತಾಲೂಕಿಗೆ ನೂತನವಾಗಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಂತಹ ಚನ್ನಬಸಪ್ಪ ತುಬಾಕಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಶಾಲೆಗಳಿಗೆ ಸಂಬಂಧಿಸಿದಂತೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ. ಸಿಕ್ಕಿದರೆ ವಿಶೇಷವಾಗಿ ಅವರು ಇವತ್ತಾನೆ ಕ್ರಾಂತಿನಾಡು ಕಿತ್ತೂರಿನ ಒಂದು ಕಿತ್ತೂರು ತಾಲೂಕಿನ ಒಂದು ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿ ಒಂದು ಅಧಿಕಾರ ವಹಿಸಿಕೊಂಡಿದ್ದಾರೆ. ಸರ್, ಪ್ರಥಮವಾಗಿ ನಮ್ಮ ಪತ್ರಿಕಾ ಸಮೂಹದಿಂದ ನಿಮಗೆ ಸ್ವಾಗತ ಸರ್. ನಮಸ್ಕಾರ. ತಾವು ಸಹ ಕಿತ್ತೂರು ನಾಡಿನವರೇ, ವಿಶೇಷವಾಗಿ ಬೈಲಂಗ್ಲದಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಿದ್ರಾ, ವಿಶೇಷವಾಗಿ ಕಿತ್ತೂರಿಗೆ ಒಂದ್ ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದಿದ್ರಾ, ಏನನ್ಸ್ತಾರೆ? ತುಂಬಾ ಸಂತೋಷ ಆಗಿದೆ. ಮೊನ್ನೆ ಸರ್ಕಾರ ಹಾಗೂ ಇಲಾಖೆ ನನಗೆ ಜವಾಬ್ದಾರಿಯನ್ನು ನೀಡಿದೆ. ಈ ಜವಾಬ್ದಾರಿಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವ ಸಲುವಾಗಿ SLC ಫಲಿತಾಂಶ ಇನ್ನೂ ಉನ್ನತೀಕರಿಸುವ ಸಲುವಾಗಿ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿ ಈಗಿರುವಂತಹ ಫಲಿತಾಂಶವನ್ನ ಇನ್ನೂ ಪ್ರಥಮ ಸ್ಥಾನ ಬರುವ ಹಂತದಲ್ಲಿ ನಾನು ಒಂದು ಕ್ರಿಯಾ ಯೋಜನೆ ಹಾಕೊಂಡು ಕಾರ್ಯವನ್ನ ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಕಿತ್ತೂರು ತಾಲೂಕು ಸಂಬಂಧಿಸಿದಂತೆ ಸಾಕಷ್ಟು ಒಂದು ರೀತಿ ಸರ್ಕಾರಿ ಶಾಲೆಗಳಿದಾವೆ, ಪ್ರೌಢಶಾಲೆಗಳಿದಾವೆ, ಅನುದಾನ ರಹಿತ, ಅನುದಾನ ಸಹಿತ ಮತ್ತೆ ಇವಿದಾವೆ. ವಿಶೇಷವಾಗಿ ಎಷ್ಟು ಶಿಕ್ಷಕರ ಕೊರತೆ ಇದೆ ಇಲ್ಲಿ? ಒಟ್ಟು 504 ಜನ ಶಿಕ್ಷಕರು ಸ್ಯಾಂಕ್ಷನ್ ಪೋಸ್ಟು, ಅದರಲ್ಲಿ ಸುಮಾರು 4 ಜನ ಶಿಕ್ಷಕರ ಕೊರತೆ ಇದೆ. ಈಗಾಗಲೇ ಅತಿಥಿ ಶಿಕ್ಷಕರನ್ನ ಎಲ್ಲ ಕಡೆಗೂ ಕೂಡ ಈಗಾಗಲೇ ನೇಮಕಾತಿ ಮಾಡಲಾಗಿದೆ. ಅಂತ ಪ್ರಮುಖವಾಗಿ ಅಂತ ಶಿಕ್ಷಕರ ಕೊರತೆ ಈಗೇನು ಕಂಡು ಬರ್ತಾ ಇಲ್ಲ. ಆದರೂ ಸಹಿತ ಪ್ರತಿ ಶಾಲೆಗೂ ಭೇಟಿ ನೀಡಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದಾರೆ, ಅಲ್ಲಿ ಅತಿಥಿ ಶಿಕ್ಷಕರನ್ನ ಇನ್ನೂ ಕೊಡ್ಲಿಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳ ಅಭಿವೃದ್ಧಿಗಾಗಿ ನಾನು ಪ್ರಯತ್ನ ಮಾಡ್ತೇನೆ. ಮಳೆಗಾಲ ಬೇರೆ ಬಂದಿದೆ, ಮಳೆಗಾಲದಲ್ಲೇ ತಾವು ಅಧಿಕಾರ ವಹಿಸಿಕೊಂಡಿದ್ರ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಶಾಲಾ ಕೊಠಡಿಗಳು ಶಿಥಿಲಗೊಂಡಿರ್ತಕ್ಕಂಥದ್ದು, ಕೆಲವು ಕೊಠಡಿಗಳಿಲ್ಲ, ಅಂತವಕ್ಕೇನಾದ್ರು ವಿಶೇಷವಾಗಿ ಗಮನ ಹರಿಸ್ತೀರಾ? ಈಗಾಗಲೇ ಕ್ರಿಯಾಯೋಜನೆಯನ್ನ ತಾಲೂಕಿನಿಂದ ಕ್ರಿಯಾಯೋಜನೆಯನ್ನ ಇಲಾಖೆಗೆ ಸಲ್ಲಿಸಲಾಗಿದೆ. ಈಗ ಅತಿ ತುರ್ತಾಗಿ ಅನುದಾನ ಬಿಡುಗಡೆ ಆಗುವಂತಹ ಸಾಧ್ಯತೆಗಳಿವೆ. ಆನಂತರ ಮೇಜರ್ ಅಲ್ಲಿ ಜಾಸ್ತಿ ಕೊಠಡಿ ಶಿಥಿಲಗೊಂಡಿವೆ, ಅಂತ ಶಿಥಿಲಗೊಂಡಂತ ಕೊಠಡಿಗಳಲ್ಲಿ ಮಕ್ಕಳನ್ನ ಯಾರಿಗೂ ಕೂಡಿಸ್ಲಿಕ್ಕೆ ಅವಕಾಶ ಕೊಡಬೇಡಿ ಅಂತ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಡಲಾಗಿದೆ. ಮಕ್ಕಳ ಹಿತದೃಷ್ಟಿಯಿಂದ ಆನಂತರ ಮಕ್ಕಳ ರಕ್ಷಣೆಯ ಸಲುವಾಗಿ ಅಂತ ಕೊಠಡಿಗಳನ್ನ ಯಾರೂ ಕೂಡ ಬಳಕೆ ಮಾಡಬಾರ್ದಂತ ಹೇಳಲಾಗಿದೆ. ಆನಂತರ ಹಂತ ಹಂತವಾಗಿ ಎಲ್ಲಾ ಮೇಜರ್ ಮತ್ತು ಮೈನರ್ ರಿಪೇರಿ ಇರುವಂತಹ ಶಾಲೆಗಳನ್ನ ಹಂತ ಹಂತವಾಗಿ ಎಲ್ಲಾ ರೀತಿಯಲ್ಲಿ ಅವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈಗ ಕೆಲವು ಕಡೆ SDMCಗಳು ಅವಧಿ ಮುಗಿದಿದ್ರು ಸಹ ಹಾಗೆ ಇದೆ ಸರ್, ಇದರಿಂದ ಎಲ್ಲೊಂದ್ ಕಡೆ ಶಾಲಾ ಅಭಿವೃದ್ಧಿಗಳಿಗೆ ಸಾಕಷ್ಟು ಕುಂಠಿತ ಆಗ್ತಾ ಇದೆ. ಈಗ ಸಾಮಾನ್ಯವಾಗಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಮುಗಿದಂತ ಶಾಲೆಗಳ ಮುಖ್ಯೋಪಾಧ್ಯಾಯರನ್ನು ಪ್ರತ್ಯೇಕವಾಗಿ ನಾನು ಕೂಡ ಪರಿಶೀಲನೆ ಮಾಡಿಕೊಂಡು ಎಷ್ಟು ಶಾಲೆಗಳಲ್ಲಿ ಮುಗಿದಿದೆ ಏನು ಅನ್ನೋದು ಮಾಹಿತಿಯನ್ನ ತಕೊಂಡು ಎಲ್ಲೆಲ್ಲಿ ಮುಗಿದಿದೆ ಅಂತ ಎಲ್ಲ ಮುಖ್ಯೋಪಾಧ್ಯಾಯರನ್ನ ಕರೆಸಿ, ಯಾಕಂದ್ರೆ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿಗಳು ಮುಖ್ಯೋಪಾಧ್ಯಾಯರೇ ಇರೋದ್ರಿಂದ ಇಲ್ಲಿ ಸ್ಥಳೀಯವಾಗಿ ಏನಾದರೂ ಗೊಂದಲಗಳಿದ್ರೆ ನಾನು ಕೂಡ ಹೋಗಿ ಪರಿಹಾರ ಕಂಡುಕೊಂಡು ಎಲ್ಲ ಶಾಲೆಗಳಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ರಚನೆ ಆಗುವಂತ ನೋಡಬಹುದು. ಕೆಲವು ತಾಲೂಕುಗಳಲ್ಲಿ ಸಮವಸ್ತ್ರ ಮತ್ತು ಬುಕ್ಸ್ಗಳ ವಿತರಣೆ ಆಗಿಲ್ವತ್ತೆ ಸರ್, ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ಕಂಡುಬಂದಿಲ್ಲ? ನಮ್ಮಲ್ಲಿ ಇವತ್ತು ಲಾಸ್ಟ್ ಕಡೆ ಸಮವಸ್ತ್ರ ವಿತರಣೆ ಪಠ್ಯಪುಸ್ತಕಗಳು ಕೂಡ ಈಗಾಗಲೇ ಬಂದಿವೆ. 2 ಅಥವಾ 3 ಶೀರ್ಷಕ್ಕೆ ಇನ್ನೂ ಬಂದಿಲ್ಲ, ಬಂದ್ಮೇಲೆ ಶಾಲೆಗೆ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತೇವೆ, ಯಾವುದೇ ಸಮಸ್ಯೆ ಇಲ್ಲ. ಕೆಲವು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳು ಒಂದ್ ರೀತಿ ಶಾಲೆಗೆ ಬರ್ತಕ್ಕಂಥದ್ದು ಒಂದ್ ರೀತಿ ಆಬ್ಸೆಂಟ್ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ ಸರ್, ವಿಶೇಷವಾಗಿ ಅದ್ರ ಕಡೆ ಏನಾದ್ರು ತುರ್ತಾಗಿ? ಹೌದು, ಈಗ ಒಬ್ರು ಹಾಜರಾತಿ ಅಧಿಕಾರಿ ಅಂತ ಈಗಾಗಲೇ ಸರ್ಕಾರ ನೇಮಕ ಮಾಡಿದೆ. ಪ್ರತಿ ತಾಲೂಕಿನಲ್ಲಿ ಒಬ್ರು ಹಾಜರಾತಿ ಅಧಿಕಾರಿ ಅಂತ ಇರ್ತಾರೆ. ಆ ಹಾಜರಾತಿ ಅಧಿಕಾರಿ ಜೊತೆ ನಾನು ಚರ್ಚೆ ಮಾಡಿಕೊಂಡು ಇವತ್ತು OS ಗೆ ಸಂಬಂಧಪಟ್ಟಂತೆ ಒಂದು ಸರ್ವೆ ಆ್ಯಪ್ ನಲ್ಲಿ ತರಬೇತಿ ಇದೆ. 11 ಗಂಟೆಗೆ ತರಬೇತಿಯಲ್ಲಿ ಏನ್ ಮಾರ್ಗದರ್ಶನ ನೀಡಿದಾರಲ್ಲ ಅದರಂತೆ OS ಎಷ್ಟು ಮಕ್ಕಳಿದೆ ಏನಿದೆ ಅಥವಾ ನಿರಂತರ ಗೈರಹಾಜರಾಗ್ತಾರೋ ಅಥವಾ ಸ್ವಲ್ಪ ದಿವಸ ಬರುವುದು ಸ್ವಲ್ಪ ದಿವಸ ಬಿಡುವುದು ಮಾಡ್ತಾರೋ ನೋಡಿಕೊಂಡು ನಾನು ಎಲ್ಲಾ ಮಕ್ಕಳು ಹಾಜರಾಗುವಂತೆ ನೋಡಿಕೊಳ್ಳುವಂತ ಒಂದು ಕ್ರಮವನ್ನ ನಮ್ಮ ಶಿಕ್ಷಕರು ಮುಖ್ಯ ಶಿಕ್ಷಕರು ಅಥವಾ ಸಮುದಾಯದ ಸಹಕಾರದೊಂದಿಗೆ ಮಾಡ್ತೇನೆ. ಎಲ್ಲಾ ಮಕ್ಕಳುಗಳಿಗೆ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಏನ್ ಭರವಸೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ? ನಾನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳುವಂತಹ ಒಂದೇ ಮಾತು, ಗುಣಮಟ್ಟದ ಶಿಕ್ಷಣ ನಮ್ಮ ಎಲ್ಲಾ ಮಕ್ಕಳಿಗೂ ಕೂಡ ಸಿಗ್ಬೇಕು ಅನ್ನೋದು ಒಂದೇ ಒಂದು ನನ್ನ ಆಸೆ, ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ಗುಣಮಟ್ಟದ ಶಿಕ್ಷಣ ಸಿಕ್ತು ಅಂದ್ರೆ ನಮ್ಮ ಗ್ರಾಮೀಣ ಮಟ್ಟದ ಮಕ್ಕಳು ಸಹಿತ ಮುಂದೆ ಒಳ್ಳೆ ಒಳ್ಳೆ ಅವಕಾಶಗಳಿವೆ, ಅಂತ ಅವಕಾಶ ನಮ್ಮ ಮಕ್ಕಳಿಗೆ ಸಿಗಲಿ ಅನ್ನೋದು ನನ್ನ ಆಸೆ.
ಎಲ್ಲಾ ಸರ್ಕಾರಿ ಶಾಲಾ ಶಿಕ್ಷಕರುಗಳಿಗೆ ಏನ್ ಮಾರ್ಗದರ್ಶನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಎಲ್ಲಾ ಶಿಕ್ಷಕರು ನನ್ನ ಕಿತ್ತೂರು ಚನ್ನಮ್ಮನ ಕಿತ್ತೂರು ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಎಲ್ಲಾ ಶಿಕ್ಷಕರು ನಿಗದಿತ ವೇಳೆಗೆ ಶಾಲೆಗೆ ಹಾಜರಾಗಬೇಕು, ಅಚ್ಚುಕಟ್ಟಾಗಿ ಶಾಲಾ ವಾತಾವರಣ ಇರಬೇಕು. ಎಲ್ಲೂ ಕೂಡ ಇದು ಶಾಲೆ ಏನಪ್ಪ ಅನ್ನುವಂತ ರೀತಿಯಲ್ಲಿ ಇರಬಾರದು. ನಾನು ಕೂಡ ಸಂದರ್ಶನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವು ಶಾಲೆಗಳಿಗೆ ಪ್ರಿಯಾರಿಟಿ ಬೇಸ್ ಮೇಲೆ ಯಾವ ಶಾಲೆಗಳಲ್ಲಿ ನಾನು ಒಂದ್ ಸ್ವಲ್ಪ ನನ್ನ ಗೈಡೆನ್ಸ್ ಅವಶ್ಯಕತೆ ಇದೆ ಹೆಚ್ಚು ಅನ್ನುವಂತ ಶಾಲೆಗಳ ಪಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ಆ ಶಾಲೆಗಳಿಗೆ ಭೇಟಿ ನೀಡಿ ಎಲ್ಲಾ ಶಾಲೆಗಳಲ್ಲೂ ಕೂಡ ಎಲ್ಲಾ ಶಿಕ್ಷಕರು ವೇಳೆಗೆ ಸರಿಯಾಗಿ ಹಾಜರಿರಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ. ಬ್ಯೂರೋ ರಿಪೋರ್ಟ್, ಬಸವರಾಜು, ಭಾರತ ವೈಭವ ನ್ಯೂಸ್, ಚನ್ನಮ್ಮನ ಕಿತ್ತೂರು. Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Daily Newspaper, BV News 5 Channel and BV Fast Web News from all the talukas of Karnataka, Goa and Maharashtra. If interested, send your resume to 9019229369.